ಅದು ಹೆಂಗೆ ಸರ್ ಲೆಕ್ಕ ಹಾಕೋದು, ಎಷ್ಟು ಆಡಿಯನ್ಸ್ ಬರ್ತಾರೆ ಏನು ಅಂತ ಲೆಕ್ಕ? ಒಂದು ನಂಬಿಕೆ ಅಷ್ಟೇ. ಆಮೇಲೆ ನಾನು ಯಾವ ನಾನು ಸ್ಟಾರ್ ಡೈರೆಕ್ಟ್ರು ಅಲ್ವೋ ಅದೆಲ್ಲ ನಾನು ಅದೆಲ್ಲ ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ. ನಾನು ಕಂಟೆಂಟನ್ನು ನಂಬಿ ಸಿನಿಮಾ ಮಾಡುವಂಥ ನಿರ್ದೇಶಕ. ಎಲ್ಲರೂ ಫಸ್ಟ್ ಕೇಳದೆ ನನ್ನನ್ನು ಎಲ್ಲರೂ ಅದನ್ನೇ. ನಾನು ಎಲ್ಲೇ ಆಚೆ ಹೋಗಲಿ ಕಾಮನ್ ಪೀಪಲ್ ಅಂತ ಅನ್ನಿಸ್ಕೊಂಡವರು, ಸರ್ ಯಾಕೆ ನೀವು ಯಾವಾಗಲೂ ಈ ಸಣ್ಣ ಪುಟ್ಟ ಆರ್ಟಿಸ್ಟ್ಗಳು ಆಮೇಲೆ ಅಪ್ಕಮಿಂಗ್ ಆರ್ಟಿಸ್ಟ್ಗಳು ಅಂತ ಈ ಥರ ಸಿಗಿ ಲವ್ 360 ಮಾಡ್ತಾ ಇದ್ದೀನಿ, ಸರ್ ಯಾಕೆ ಸರ್ ಹೊಸಬ್ರ ಜೊತೆ ಪಿಕ್ಚರ್ ಮಾಡ್ತೀರಾ, ನಿಮ್ಗೇನು ಅವಶ್ಯಕತೆ ಇದೆ ಅಂತಾರೆ. ನೀವು ಆಲ್ರೆಡಿ ಎಸ್ಟಾಬ್ಲಿಷ್ ಡೈರೆಕ್ಟರ್ಗಳಲ್ವಾ, ಹೋಗಿ ಹೋಗಿ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಎಲ್ಲ ಪಿಕ್ಚರ್ ಮಾಡ್ಬೋದಲ್ಲ ಅಂತಾರೆ. ಅದು ಹಂಗಂತ ತಪ್ಪಲ್ಲ, ಅವ್ರು ಕೇಳೋದಕ್ಕೆ ತಪ್ಪಲ್ಲ, ನಾವು ಮಾಡೋದು ತಪ್ಪಲ್ಲ. ಆದರೆ ನಮಗೇನಂದ್ರೆ ನನಗೆ ಯಾವ ಕತೆ ಎಕ್ಸೈಟ್ ಆಗಿರುತ್ತೋ ಆ ಕತೆಯಿಂದ ಹೋಗಿ ಸಿನಿಮಾ ಮಾಡಿ ಅಭ್ಯಾಸ ಮುಂಚೆಯಿಂದ ನನಗೆ ಬೇರೆ ಇದರಿಂದ ಹೋಗಿ ಅಭ್ಯಾಸ ಇಲ್ಲ. ಈಗ ನನಗೆ ಅದೇ ಹೇಳಿದೆ, ನಾನು ಉಪ್ಪಿಸೋರ ಜೊತೆ ಸಿನಿಮಾ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೆ, ಎಲ್ಲ ರೆಡಿ ಇತ್ತು, ಅವ್ರು ದೊಡ್ಡ ಸ್ಟಾರ್, ಅವ್ರ ಜೊತೆ ಮಾಡೋಕ್ಕೆ ಆಸೆ ಇತ್ತು, ಮಾಡೋಕ್ಕೆ ರೆಡಿ ಆಗಿದ್ದೆ. ಬಟ್ ಏನೋ ಸಿಚುವೇಶನ್ ಚೇಂಜ್ ಆಯಿತು, ನನ್ನ ಹತ್ರ ಇನ್ನೊಂದು ಕತೆ ಇತ್ತು, ಲವ್ 360 ಕತೆ ಇತ್ತು, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದೇ ಟೈಮಲ್ಲಿ ಅವ್ರು ಬಂದರು, ವೈ ನಾಟ್, ಕಂಟೆಂಟ್ ಚೆನ್ನಾಗಿದೆ ಅಂದಮೇಲೆ ಯಾರ ಜೊತೆ ಮಾಡಿದ್ರೇನು ಅಂತ ಸಿನಿಮಾ ಮಾಡಿ.